The force that through the green fuse drives the flower. ಡಿಲನ್ ಥಾಮಸ್. ಈ ಪದ್ಯದಲ್ಲಿ ಸಮಯ, ಸೃಷ್ಟಿ ಮತ್ತು ಅಳಿವಿನ ಒಂದು ಸಂಬಂಧಗಳ ಬೆಸುಗೆಯ ಕುರಿತಾಗಿ ವಿವರಿಸ್ತಾ ಹೋಗ್ತಾರೆ. ಪ್ರತಿ ವಸ್ತು, ಪ್ರತಿ ಜೀವಿಯು ಸಮಯಕ್ಕೆ ಅನುಗುಣವಾಗಿ ಸೃಷ್ಟಿ ಮತ್ತು ಅಳಿವಿನ ಭಾಗವಾಗಿ ಪಯಣಿಸುತ್ತಾ ಹೋಗುತ್ತೆ ಅನ್ನುವಂಥ ವಿಚಾರ ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಪದ್ಯ ಮಾನವನು ಒಂಟಿಯಾಗಿ ಕಳೆದು ಹೋಗುವಂಥ ಒಂದು ಸಮಯವನ್ನು ಹೇಗೆ ಅನುಭವಿಸುತ್ತಾನೆ ಅನ್ನುವಂಥ ರೀತಿಯಲ್ಲಿ ಈ ಪದ್ಯ ಮೂಡು ಬಂದಿದೆ ಅಂತ ಹೇಳ್ಬೋದು. ಈ ಪದ್ಯವನ್ನು ಡಿಲನ್ ಥಾಮಸ್ ರವರು 1933ರಲ್ಲಿ ಬರೆದಿದ್ದಾರೆ. ಈ ಪದ್ಯವನ್ನು ರಚಿಸುವಾಗ ಅವರ ವಯಸ್ಸು ಕೇವಲ 19 ವರ್ಷ. 1934ರಲ್ಲಿ ತನ್ನ 14 ಪದ್ಯಗಳ ಒಂದು ಗುಚ್ಛದಲ್ಲಿ ಒಂದು ಪದ್ಯವಾಗಿ ಈ ಒಂದು ಪದ್ಯ ಪ್ರಕಟಣವಾಗಿದೆ. ಇದನ್ನು ಫಸ್ಟ್ ಕಲೆಕ್ಷನಲ್ಲಿ ಒಂದಾದಂಥ ಒಂದು ಪದ್ಯ ಅಂತ ಹೇಳ್ಬೋದು. ಓದುಗರೊಂದಿಗೆ ನೇರವಾಗಿ ಮಾತನಾಡುವಂಥ ಹಾಗೆ ಈ ಪದ್ಯವನ್ನು ಅವರು ಬರೆದಿದ್ದಾರೆ ಅನ್ನುವಂಥ ವಿಚಾರ. ಈಗ ಇಂಗ್ಲೀಷ್ನಲ್ಲಿ ಒಮ್ಮೆ ಈ ಪದ್ಯವನ್ನು ಓದ್ತಾ ಹೋಗ್ತೀನಿ, ಅದನ್ನು ನೀವೆಲ್ಲ ಒಂದು ಸಲ ಕೇಳಿಸ್ಕೊಳ್ಳಿ. ಅದಾದ ಬಳಿಕ ನಾನು ಇದರ ವಿವರಣೆಯನ್ನು ಕನ್ನಡದಲ್ಲಿ ಏನು ಹೇಳಲಿಕ್ಕೆ ಮುಂದಾಗ್ತೀನಿ. The force that through the green fuse drives the flower, drives my green age that blasts the roots of trees, is my destroyer. And I am dumb to tell the crooked rose, my youth is best by the same wintry fever. And I am dumb to tell the crooked rose, my youth is bent by the same wintry fever. The force that drives the water through the rocks drives my red blood, that drives the mouthing streams, turns mine to wax. And I am dumb to the mouth unto my veins, how at the mountain spring the same mouth sucks. And I am dumb to mouth unto my veins, how at the mountain spring the same mouth sucks. The hand that whirls the water in the pool stirs the quicksand, that ropes the blowing wind hauls my shroud sail. And I am dumb to tell the hanging man, how of my clay is made the hangman's lime. And I am dumb to tell the hanging man, how of my clay is made the hangman's lime. The lips of time leach to the fountain head, love drips and gathers, but the fallen blood shall calm her sores. And I am dumb to tell a weather's wind, how time has ticked a heaven round the stars. And I am dumb to tell the lover's tomb, how at my sheet goes the same crooked worm. ಈಗ ಇದರ ಬಗ್ಗೆ ನಾವು ವಿವರವನ್ನು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ, ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗೋಣ. ಒಂದು ಹೂವಿನ ದಂಟಿನಲ್ಲಿ ಹರಿಯುವ ಬಲವೇ ನನ್ನ ಯೌವನಾವಸ್ಥೆಯಲ್ಲಿಯೂ ಸಹ ಹರಿತಾ ಇದೆ ಅಂತ ಹೇಳ್ತಾ ಹೋಗ್ತಾರೆ. ಈ ಒಂದು ಬಲ ಒಂದು ದೊಡ್ಡ ಹೆಮ್ಮರದ ಬೇರುಗಳನ್ನು ಹೇಗೆ ಹಾಳು ಮಾಡುತ್ತದೆಯೋ ಅದೇ ರೀತಿ ನನ್ನನ್ನೂ ಸಹ ಈ ಬಲ ಅಳಿಸಿ ಹಾಕುತ್ತೆ ಒಂದು ದಿವಸ ಅಂತ ಹೇಳ್ತಾರೆ. ಬಲ ಈ ರೀತಿಯಾದಂಥ ಒಂದು ಬಲದ ಬಗ್ಗೆ ಹೇಳಲು ನನ್ನ ಬಳಿ ಯಾವುದೇ ರೀತಿಯಾದಂಥ ಮಾತುಗಳೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅಚ್ಚರಿ ಪಡ್ತಾರೆ. ಯಾಕೆಂದರೆ ಬಾಡಿ ಹೋಗುವ ಒಂದು ರೋಜಾ ಹೂವಿನ ಯಾವ ಬಲ ಒಂದು ಹೂವನ್ನು ಬಾಡುವಂತೆ ಮಾಡುತ್ತದೆಯೋ ಅದೇ ಬಲ ನನ್ನನ್ನು, ನನ್ನ ವಯಸ್ಸನ್ನು ಹಳೆಯದಾಗುವಂತೆ, ನನ್ನನ್ನು ಮುಪ್ಪಾಗಿ ಬದಲಿಸುತ್ತದೆ ಅಂತ ಹೇಳ್ತಾರೆ. ಈ ಬಲ ನದಿಯ ನೀರನ್ನು ಬಂಡೆಗಳ ಮಧ್ಯೆ ನೂಕಿಸುವಂತೆ ಮಾಡುತ್ತೆ. ಅದೇ ರೀತಿ ನನ್ನ ದೇಹದಲ್ಲಿರುವ ರಕ್ತದ ಕೆಂಪು ದ್ರವದ ರಕ್ತದ ನಾಳಗಳಲ್ಲಿ ಇದೇ ಬಲ ಅದನ್ನು ಹರಿಯಲು ಉತ್ತೇಜಿಸುತ್ತದೆ ಅಂತ ಹೇಳ್ತಾರೆ. ಇದೇ ಬಲ ನದಿಗಳ ಬರಡು ಮಾಡುವಂತೆ ಬದಲಿಸುತ್ತದೆ. ಅದೇ ಒಂದು ಬಲ ಏನಿದೆ ನನ್ನ ರಕ್ತವನ್ನು ಹೆಪ್ಪುಗಟ್ಟಿಸಿ ಜಡವಾಗಿಸುತ್ತದೆ ಅಂತ ಹೇಳ್ತಾರೆ. ನನಗೆ ಮಾತೇ ಬರ್ತಾ ಇಲ್ಲ. ನನ್ನ ದೇಹದ ರಕ್ತನಾಳದ ಬಲ ಹೇಗೆ ರಕ್ತವನ್ನು ಚಲಿಸುವಂತೆ ಮಾಡುತ್ತದೆಯೋ ಅದೇ ನೀರನ್ನು ಹೀರುತ್ತಾ ಕೊಳವಾಗಿ ಬೆಟ್ಟದ ಎತ್ತರದಲ್ಲಿರುವಂಥ ಅದರ ಒಂದು ಶಿಖರದಲ್ಲಿ ಒಂದು ರೀತಿ ಭಾವಿಯಂತೆಯೂ ಸಹ ಸಂಗ್ರಹವಾಗಿಸಿರುವಂತಹ ಆ ಬಲ, ಆ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ ನನಗೆ ಹೇಳಲು ವಾರ್ತೆಗಳೇ ಅಂದರೆ ಮಾತುಗಳೇ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾವ ಕೈಗಳ ಕೊಳದಲ್ಲಿನ ನೀರನ್ನು ಕಲಕಬಲ್ಲದೋ ಅದೇ ಒಂದು ಕೈಗಳನ್ನು ಹೂಳು ನೆಲವನ್ನು ಕಲಕಲು ಸಹ ಒಂದು ಕೈಗಳೇ ಮೊರೆ ಹೋಗುತ್ತೆ. ಕೈಗಳ ಮೂಲಕ ಬೀಸುವ ಗಾಳಿಯನ್ನು ಹಿಡಿಯಲು ಪ್ರಯತ್ನಿಸುವಂತೆ ನನ್ನ ಹಡಗಿನ ನೌಕಾಪಟವನ್ನು ಬಡಿದೆಬ್ಬಿಸಿ ಅಲುಗಾಡಿಸಿ ಗಾಳಿ ಬೀಸುತ್ತಾ ಇದೆ. ನನಗೆ ಹೇಳಲು ಇದು ಮಾತೇ ಬರ್ತಾ ಇಲ್ಲ. ಅದರಲ್ಲಿಯೂ ಸಹ ಸಾಯುವ ಒಬ್ಬ ಮನುಷ್ಯನ ಬಳಿಗೆ ಹೋಗಿ ನೀನು ಸತ್ತ ಬಳಿಕ ನಿನ್ನ ದೇಹವನ್ನು
ಕೊಳೆಯದೇ ಇರಲು ಸುಣ್ಣದ ಮುಲಾಮನ್ನು ಸಂರಕ್ಷಿಸುವ ಹಾಗೆ ನನ್ನ ದೇಹದಲ್ಲೂ ಅದೇ ಒಂದು ಸುಣ್ಣದ ಒಂದು ಮುಲಾಮನ್ನು ನಾನು ಸತ್ತ ಬಳಿಕ ನನ್ನ ದೇಹವನ್ನು ರಕ್ಷಿಸಲು, ಅದನ್ನು ಕಾಪಾಡಿ ಭದ್ರಗೊಳಿಸಲು ಯೂಸ್ ಮಾಡ್ತಾರೆ, ಉಪಯೋಗಿಸ್ತಾರೆ ಅನ್ನುವಂಥ ವಿಚಾರನ ಹೇಳ್ತಾರೆ. ನನ್ನ ಮನಸ್ಸಿನಲ್ಲಿ, ನನ್ನ ಬಾಯಿನಲ್ಲಿ ಮಾತುಗಳೇ ಬರ್ತಾ ಇಲ್ಲ ಅಂತ ಹೇಳ್ತಾ ನನ್ನನ್ನು ಅದೇ ರೀತಿ ಸುಣ್ಣದಲ್ಲೇ ಒಂದು ಸಲ ಒಂದು ದಿನ ನನ್ನನ್ನು ಸಹ ಆ ರೀತಿ ಸಂರಕ್ಷಿಸೋದಕ್ಕೆ ಮುಂದಾಗ್ತಾರಲ್ಲ ಅನ್ನುವಂಥ ಒಂದು ಚಿಂತನೆ ಕವಲೊಡಿತಾ ಇದೆ, ಮೂಡ್ತಾ ಇದೆ ಅಂತ ಹೇಳ್ತಾರೆ. ಸಮಯದ ತುಟಿಗಳು ಹೀರುತ್ತಾ ಇದೆ. ಸಮಯದ ತುಟಿಗಳು ಹೀರುತ್ತಾ ಇದೆ. ಜೀವದ ಮೂಲ ಉಗಮವನ್ನು ಪ್ರೀತಿಯು ತೊಟ್ಟಿಕ್ಕುತ್ತಿದೆ. ನೀರಿನ ಕೊಳದಲ್ಲಿ ಆದರೂ ರಕ್ತಪಾತವೇ ಅವಳ ನೋವನ್ನು ಶಮನಗೊಳಿಸುವುದು. ನೀರಿನ ಕೊಳದಲ್ಲಿ ಆದರೂ ರಕ್ತಪಾತವೇ, ಅಪ್ರೀತಿಯು ನೀರಿನ ಕೊಳದಲ್ಲಿ ಅಪ್ರೀತಿ ತೊಟ್ಟಿಕ್ಕುತ್ತಿದೆ, ಆದರೂ ಸಹ ರಕ್ತಪಾತವೇ ಅವಳ ನೋವನ್ನು ಶಮನಗೊಳಿಸಬಲ್ಲದು. ನನಗೆ ಮಾತೇ ಬರ್ತಾ ಇಲ್ಲ, ಗಾಳಿಗೆ ಹೇಳಲು ಆಗ್ತಾ ಇಲ್ಲ, ಹೇಗೆ ಸಮಯವು ವಿಶ್ವವನ್ನೇ ತನ್ನ ಗಡಿಯಾರದ ಮುಳ್ಳುಗಳಲ್ಲಿ ಹಿಡಿದಿಟ್ಟುಕೊಂಡಿದೆ ಅಂತ. ಪ್ರತಿ ಮುಳ್ಳಿಗೂ ಸಮಯದ ಗಡಿಯಾರ ವಿಶ್ವವನ್ನು ಚಲಿಸುವಂತೆ ಮಾಡ್ತಾ ಇದೆ. ಅದು ಆ ಪ್ರತಿಯೊಂದು ಮುಳ್ಳಿನಲ್ಲಿರುವಂಥ ಗಡಿಯಾರದ ಮುಳ್ಳಿನಲ್ಲಿ ವಿಶ್ವದ ಚಲನೆ ಆಗ್ತಾ ಇದೆ. ವಿಶ್ವವು ಸೃಷ್ಟಿಸುತ್ತಾ ಇದೆ, ಅಳಿಸು ಹಾಕ್ತಾ ಇದೆ. ಆ ರೀತಿ ಸಮಯವೂ ಸಹ ಬದಲಾಗ್ತಾ ಹೋಗ್ತಾ ಇದೆ. ನನಗೆ ಮಾತುಗಳೇ ಹೊರಗೆ ಬರ್ತಿಲ್ಲ. ಈಗ ಸಮಾಧಿಯಲ್ಲಿ ಹೂಳಲ್ಪಟ್ಟಿರುವಂತಹ ಯುವ ಪ್ರೇಮಿಗಳು ಸೇವಿಸುತ್ತಿರುವಂತಹ ಅದೇ ತಿರುಚಿದ ಹುಳು ಏನಿದೆ, ಆ ಸಮಾಧಿಯಲ್ಲಿ ಹೂಳಲ್ಪಟ್ಟಿರುವಂತಹ ಯುವ ಪ್ರೇಮಿಗಳನ್ನು ಸೇವಿಸುತ್ತಿರುವ ಅದೇ ತಿರುಚಿದ ಹುಳು ಏನಿದೆ, ನನ್ನ ಸಾವಿನ ಬಳಿಕವೂ ನನ್ನ ಸಾವಿನ ಹೊದಿಕೆಯನ್ನು ಒಂದಲ್ಲ ಒಂದು ದಿನ ಅದು ಸೇವಿಸುವುದಕ್ಕೆ ಕಾತುರದಿಂದ ಕಾಯ್ತಾ ಇದೆ, ಸೇವಿಸುತ್ತದೆ ಎಂಬುದನ್ನು ತುಂಬ ಆಳವಾಗಿ ಈ ಕವಿತೆಯನ್ನು ವಿವರಿಸ್ತಾ ಅವರು ಬರೀ 19 ವಯಸ್ಸಿನಲ್ಲಿ ಒಂದು ಕವಿತೆಯ ಒಂದು ರಚನೆಯನ್ನು ಮಾಡಿದ್ದಾರೆ, ಅವರು ಬರೆದಿದ್ದಾರೆ ಅನ್ನೋದು ತುಂಬ ಆಶ್ಚರ್ಯಕರವಾದಂಥ ಒಂದು ವಿಷಯ ಇದಾಗಿದೆ ಅಂತ ಹೇಳ್ಬೋದು. ದ ಫೋರ್ಸ್ ದಟ್ ಥ್ರೂ ದ ಗ್ರೀನ್ ಫ್ಯೂಸ್ ಡ್ರೈವ್ಸ್ ದ ಫ್ಲವರ್, ಡಿಲನ್ ಥಾಮಸ್ರ ಈ ಒಂದು ಪದ್ಯವನ್ನು ನಾವು ನೆನೆಸ್ಕೊಳ್ತಾ, ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಅದನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಷಯವನ್ನು ನಿಮ್ಮ ಸ್ನೇಹಿತರಿಗೂ ಸಹ ಈ ಲಿಂಕನ್ನು ಶೇರ್ ಮಾಡ್ತಾ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತಿ ಮತ್ತು ದೈನಂದಿನ ಇದೇ ರೀತಿಯಾದಂಥ ಉಪಯುಕ್ತಕರವಂಥ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.